ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಈಟೊಂದು ವರ್ಷ ಬರೀ ಅವಳ ಹೆಸರು ಹೇಳಿದಕ್ಕೆ ನಮಗೆ ಈಟೊಂದು ಅಪ್ಸಕ್ನ ಆಯ್ತೈತಿ, ಈಟೊಂದು ಕೆಡ್ದಾಯ್ತೈತಿ. ನಾವು ಈಟೊಂದು ಅವಮಾನ ಕಷ್ಟನ ಅನುಭವಿಸ್ತಾ ಬರ್ತೈತಿ. ಅಂತದ್ರಾಗೆ ಆ ಹೆಂಗ್ಸು ಇವಾಗ ಮನೆ ಒಳಿಕೆ ಬಂದ್ಬಿಟ್ಟವಳೆ. ಮಕ್ಕಳವ ಏನ್ ಅಪ್ಸಕ್ನ ಆಯ್ತದೋ ಏನಾಯ್ತದೋ. ನಾಳೆಗೆ ನಮ್ಮ ನಿಶ್ಚಿತಾರ್ಥ ಚಾಯ್ಸ್ ಹೇಳವ್ರೆ. ಈಗ ಅವಳು ಕಂಕಣ ಬಲ ಕೂಡ ಬಂದೈತೆ. ಒಂದ್ಸಲ ಕಂಕಣ ಬಲ ಹೋಗ್ಬಿಟ್ರೆ ಇನ್ಯಾವತ್ತು ಯಾವತ್ತು ನಮ್ಮ ರತ್ನವಂಗೆ ಮದ್ವೆ ಹಾಕಿಲ್ಲ. ಅಥವಾ ನಾನೇನ್ ಮಾಡ್ಲಿ ಮಕ್ಕಳವ, ನನ್ನ ಮನೆ ಮ್ಯಾಕೆ ಚಪ್ಟಿಕಲು ಹೇಳ್ದಂಗ ಆಗೋಯ್ತಲ್ಲ. ಅಣ್ಣ, ನಿನ್ ಮೇಲೆ ಆಡೇಟ್ ಹೇಳ್ತೀನಿ. ಆ ಶಾಂತಮ್ಮ ನಮ್ಮಮ್ಮ ಅನ್ನೋ ವಿಷಯ ಗೊತ್ತಿದ್ರೆ ಅವ್ರ ಹತ್ರ ಒಂದ್ ಮಾತಲ್ಲ, ಅವ್ರ ಕಡೆ ತಿರ್ಗು ನೋಡ್ತಿರ್ಲಿಲ್ಲ. ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ ಅಂತ ಭಯ ಆಗ್ತಿದೆ. ನಾನು ತಪ್ಪು ಮಾಡಿದ್ದ ಹೇಳು ನಾನು ತಪ್ಪು ಮಾಡಿದ್ದ. ಇಲ್ಲ ನನ್ನ ಕಣ್ಣಮ್ಮ, ನೀ ತಪ್ಪು ಮಾಡಿಲ್ಲ. ತಂಗಿರೋ ಯಾವ ತಪ್ಪು ಮಾಡಕ್ಕೆ ನಾನು ನಿಮ್ ಬಗ್ಗೆ ತಪ್ಪು ತಿಳ್ಕೊತೀನ? ರತ್ನವ, ಹೆಂಗ್ಸು ನಿನ್ ಮುಂದೆ ನಿಂತು ನಾನು ನಿನ್ ತಾಯಿ ಅಂತ ಹೇಳಿದಾಗ ನೀನು ಅವಳ ಹತ್ರ ಹೋದೆ, ಅಣ್ಣ ಅಂತ ಬಂದು ನನ್ನ ಅಪ್ಕೊಂಡ್ಬಿಟ್ಟಲ್ಲ. ಅಷ್ಟು ಸಾಕವ. ಆ ಕ್ಷಣಕ್ಕೆ ಗೊತ್ತಾಗ್ಬಿಡ್ತು ನನ್ನ ತಂಗಿರು ಯಾವತ್ತೂ ನನ್ ಬಿಟ್ಕೊಡಕ್ಕಿಲ್ಲ, ಯಾವಾಗ್ಲೂ ನನ್ನ ಜೊತೆಗೆ ಅವ್ರೆ ಅಂತ ನನಗೆ ಅವಾಗ್ಲೇ ಗೊತ್ತಾಗೋಯ್ತು. ನೀನೇನು ಯೋಚನೆ ಮಾಡ್ಬೇಡ, ಸರಿನಾ? ನೀನೇನು ಯೋಚನೆ ಮಾಡ್ಬೇಡ. ಇವಾಗಂತಲ್ಲ, ಇನ್ ಮುಂದೆ ಕೂಡ ನಿಂಗೆ ಹೆಂಗಿಷ್ಟನೋ ನಾವು ಹಂಗೆ ಬದುಕೋದು. ನೀನೊಬ್ಬ ಇದ್ರೆ ಸಾಕು, ಇನ್ ಯಾರು ಬೇಡ ಅಣ್ಣ, ನಮ್ಗೆ ಯಾರು ಬೇಡ. ಇನ್ನೇನು ಹೇಳ್ಬೇಕನ್ನಂತವ ನನಗೆ ಗೊತ್ತಿಲ್ವಾ? ನನ್ನ ಯೋಚನೆ ಅದಲ್ಲ ಕಣವಾ, ಅದಲ್ಲ. ನಾಳೆಗೆ ನಿನ್ ನಿಶ್ಚಿತಾರ್ಥ ಐತೆ. ಈ ಹೆಂಗ್ಸ್ ಬೇರೆ ಮನೆಯೊಳಗೆ ಬಂದು ಸೇರ್ಕೊಂಡ್ಬಿಟ್ಟವಳೆ. ನಾಳೆ ನಿನ್ ನಿಶ್ಚಿತಾರ್ಥದಲ್ಲಿ ಏನಾದ್ರೂ ತೆಪ್ಪಾಗೋಯ್ತದ, ತೊಂದರೆ ಆಗೋಯ್ತದ, ಅಪಶಕ್ನ ಆಗೋಯ್ತದ, ನಿಶ್ಚಿತಾರ್ಥನೇ ನಿಂತೋಯ್ತದ ಅಂತ ನನಗೆ ಭಯ ಕಾಡ್ತೈತೆ. ನೀನ್ ಸಮಾಧಾನ ಮಾಡ್ಕೊ ಹೇಳ್ತೀನಿ. ನಿನ್ ಭಯ ನ್ಯಾಯವಾದ, ಆದ್ರೆ ಎದುರುಗಡೆ ಯಾರಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ತಾನೆ. ನನ್ನ ಮದ್ವೆ ಆಗ್ತಿರೋದು ಪರಶು ಅಣ್ಣ. ಅವ್ನು ನನ್ಗೆ ಯಾವತ್ತೋ ಮಾತು ಕೊಟ್ಟಿದ್ದಾನೆ, ಅದ್ ಏನೇ ಆಗ್ಲಿ ನಾನು ನಿನ್ ಮದ್ವೆ ಆಗೇ ಆಗ್ತೀನಿ ಅಂತ. ನೋಡು, ಯಾರೇನೇ ಮಾಡ್ಲಿ ನಾಳೆ ನನ್ನ ನಿಶ್ಚಿತಾರ್ಥ ಆಗೇ ಆಗುತ್ತೆ. ಪರಶು ಯಾವತ್ತು ಕೊಟ್ಟ ಮಾತಿಗೆ ತಪ್ಪಲ್ಲ ಅಣ್ಣ. ಹೆಂಗ್ ಹೇಳ್ತೀಯವಾ? ಪರಶು ಬದಲಾದ್ಮೇಲೆ ನಿನ್ ತರ ಬದುಕ್ತಿದಾನಣ್ಣ. ನಮ್ಮಣ್ಣ ಯಾರು ಹೇಳು, ಯಾವತ್ತಾದ್ರೂ ನಮ್ದವ್ರನ್ನ ಕೈ ಬಿಟ್ಟಿದಾನ? ನಮ್ದವ್ರಿಗೆ ಆಸರೆಯಾಗಿ ನಿಲ್ಲೋಣ ನಮ್ಮಣ್ಣ. ಅಂಥದ್ರಲ್ಲಿ ನಿನ್ ದಾರಿಲಿ ನಡೀತಿರೋ ಪರಶು ನನ್ನ ಕೈ ಬಿಟ್ಬಿಡ್ತಾನ ಹೇಳು? ನಾನು ಹೇಳ್ತಿದ್ದೀನಿ, ನನ್ನ ಮದ್ವೆ ಹಾಗೆ ಆಗತ್ತೆ. ಮಾಡ್ಕೋ ಸಮಾಧಾನ. ನಮ್ಮ ಮನೆ ದೀಪ ಅಣ್ಣಯ್ಯ, ನಮ್ಮೊಡಲ ಜೀವ